ಎಸ್ಸಿನ ಮುನ್ಸಿದಿಗೆ ಹೋಗೋಣ. ತಿರುಪ್ತಿ ತಿಮ್ಮಪ್ಪನ ಲಡ್ಡು, ತಿರುಪ್ತಿಯ ಲಡ್ಡು ಸಿಕ್ಕಾಪಟ್ಟೆ ಫೇಮಸ್ಸು. ಅದರ ಟೇಸ್ಟಿ, ಅದರ ಪಾವಿತ್ರ್ಯ ತುಂಬ ದೊಡ್ಡದು. ಸೊ ಎಲ್ಲರೂ ಕೂಡ ತಿರುಪ್ತಿ ತಿಮ್ಮಪ್ಪನ ಲಡ್ಡನ್ನು ಇಷ್ಟಪಡ್ತಾರೆ. ಅದರ ಭಕ್ತಿಭಾವ ಆಗಿರ್ಬೋದು ಅಥವಾ ರುಚಿಯ ವಿಚಾರಕ್ಕಾಗಿರ್ಬೋದು, ಒಟ್ಟಿನ ಲಡ್ಡುವನ್ನು ತುಂಬ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಈ ಲಡ್ಡನ್ನು ಕಳೆದ 50 ವರ್ಷಗಳಿಂದ KMFN ರಚನೆ ಆದ್ದರಿಂದ 1974ರಿಂದಲೂ ಕೂಡ ತಿರುಪ್ತಿ ತಿಮ್ಮಪ್ಪನ ಲಡ್ಡು ತಯಾರಿಕೆಗೆ ನಮ್ಮ ಕರ್ನಾಟಕದ KMFನ ನಂದಿನಿಯ ತುಪ್ಪವನ್ನು ಬಳಕೆ ಮಾಡಲಾಗ್ತಾಯಿತ್ತು. ಆದರೆ ಇದೀಗ ತಿಮ್ಮಪ್ಪನ ಲಡ್ಡು ತಯಾರಿಕೆಗೆ ಕರ್ನಾಟಕದ ನಂದಿನಿ ತುಪ್ಪವನ್ನು ಬಳಕೆ ಮಾಡ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಹೊರಬಿದ್ದಿದೆ. ನಿನ್ನೆ ಬಳ್ಳಾರಿಯಲ್ಲಿ ಮಾತನಾಡಬೇಕಾದ್ರೆ KMFನ ಅಧ್ಯಕ್ಷ ಭೀಮಾ ನಾಯಕ್ ಈ ಮಾಹಿತಿಯನ್ನು ಹೇಳಿದರು. ಅವರೇನು ಸ್ಪಷ್ಟವಾಗಿ ಏನು ಹೇಳಿದರು ಅಂದರೆ, ಏನು ಟೆಂಡರ್ ಕರೆದಿದ್ದರು TTD ಅವರು ತುಪ್ಪದ ವಿಚಾರಕ್ಕೆ, ತುಪ್ಪದ ಖರೀದಿ ವಿಚಾರಕ್ಕೆ. ಆ ತುಪ್ಪದ ಖರೀದಿ ವಿಚಾರ ಟೆಂಡರಲ್ಲಿ ಕರ್ನಾಟಕದ ನಾವು KMFನವರು ಭಾಗಿ ಆಗಿರಲಿಲ್ಲ. ಕಾರಣ ಏನಪ್ಪ ಅಂದರೆ, ಕಡಿಮೆ ರೇಟ್ಗೆ ಅವರು ಟೆಂಡರ್ ಪ್ರಕ್ರಿಯೆಯನ್ನು ಕರೆದಿದ್ದರು. ಕಡಿಮೆ ರೇಟ್ಗೆ ತುಪ್ಪವನ್ನು ಕೊಡಿ ಅಂತ ಅವರು ಟೆಂಡರ್ ಕರೆದಿದ್ದರು. ಆದರೆ ನಾವು ರೈತರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಆ ಟೆಂಡರ್ನಲ್ಲಿ ಕರ್ನಾಟಕ ಅಥವಾ KMF ಭಾಗಿ ಆಗಿರಲಿಲ್ಲ. ಇದಾಗಿ 1 ವರ್ಷವೇ ಆಯಿತು. 1 ವರ್ಷದಿಂದ ತಿರುಪತಿಯ ತಿಮ್ಮಪ್ಪನ ಪ್ರಸಾದ ಲಡ್ಡುಗೆ ಕರ್ನಾಟಕದ ನಂದಿನಿ ತುಪ್ಪವನ್ನು ಬಳಸ್ತಾ ಇಲ್ಲ 1 ವರ್ಷದಿಂದ ಅನ್ನೋ ಮಾಹಿತಿಯನ್ನು ಭೀಮಾ ನಾಯಕ್ ಹೇಳಿದರು. ಸೊ ಇದು ಹೇಳಿದ್ದೇ ತಡ, ಈ 1 ವರ್ಷದಿಂದ ಅನ್ನೋದನ್ನ ಬಿಟ್ಬಿಟ್ರು ಎಲ್ಲರೂ. ಓ, ತಿಮ್ಮಪ್ಪನ ಲಡ್ಡಿಗೆ ಕರ್ನಾಟಕದ ನಂದಿನಿ ತುಪ್ಪವನ್ನು ಬಳಸ್ತಾ ಇಲ್ಲ. ಶುರುವಾಚ್ಕೊಳ್ತು ನೋಡಪ್ಪ, BJPಗರ ಟ್ವೀಟ್ಗಳು, BJP ನಾಯಕರ ಟ್ವೀಟ್ಗಳು. ಕರ್ನಾಟಕದಿಂದ 50 ವರ್ಷಗಳ ಕಾಲ ಪರಂಪರೆ ಇತ್ತು. 50 ವರ್ಷದಿಂದ ನಾವು ತಿರುಪ್ತಿ ತಿಮ್ಮಪ್ಪನಿಗೆ ಲಡ್ಡುಗೆ ತುಪ್ಪ ಕೊಡ್ತಾ ಇದ್ವಿ, ಹಣ ಬರ್ತಾ ಇತ್ತು. ಈಗ ಯಾಕೆ ಕಾಂಗ್ರೆಸ್ನವ್ರಿಗೆ ಹಿಂದೂಗಳ ಮೇಲೆ, ದೇವ್ರ ಮೇಲೆ ಭಕ್ತಿ ಇಲ್ಲ, ಪ್ರೀತಿ ಇಲ್ಲ? ಅಥವಾ ಸೇವ್ ನಂದಿನಿ ಈಗ ಶುರುವಾಗಬೇಕು, ಅಭಿಯಾನ ಶುರುವಾಗಬೇಕು ಸೇವ್ ನಂದಿನಿ ಅಂತ, ರೈತರಿಗೆ ಅನ್ಯಾಯ ಆಗುತ್ತೆ? ಹೀಗೆ ಸಾಕಷ್ಟು ಟ್ವೀಟ್ಗಳು ಎಲ್ಲ BJPಯ ನಾಯಕರು, ಚಕ್ರವರ್ತಿ ಸೂಲುಬೆಲೆಯಿಂದ ಹಿಡಿದು ಎಲ್ಲ BJP ನಾಯಕರು ಟ್ವೀಟ್ ಮಾಡಿದ್ದೆ ಬೈದಿದ್ದೆ. ಆದರೆ ನಿಜಾಂಶ ಏನಪ್ಪ ಅಂದರೆ, ಇದು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಆದಂತಹ ನಿರ್ಧಾರ ಅಲ್ಲ. KMF ಅಧ್ಯಕ್ಷರಾಗಿ ಏನಿದ್ದಾರೆ ಭೀಮಾ ನಾಯಕ್, ಅವರು ತೆಗೆದುಕೊಂಡ ನಿರ್ಧಾರ ಅಲ್ಲ ಇದು. ಈ ಹಿಂದಿನ ಸರ್ಕಾರವೇ BJP ಸರ್ಕಾರದಲ್ಲಿನೇ ಈ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ KMF ಭಾಗಿ ಆಗಿರಲಿಲ್ಲ. ಇದಕ್ಕೆ ಮತ್ತೆ BJP ನಾಯಕರು ಹಿಂದುತ್ವದ ಟಚ್ ಬೇರೆ ಕೊಡ್ತಾ ಇದ್ದಾರೆ. ಇದಲ್ಲ, ತಿರುಪ್ತಿ ತಿಮ್ಮಪ್ಪನ ಲಡ್ಡು ಪವಿತ್ರ, ಹಿಂದೂಗಳಿಗೆ ಪವಿತ್ರ, ಹಂಗನ್ಬಿಟ್ಟು ನಾವು ಫ್ರೀಯಾಗಿ ಕೊಡೋಕ್ಕಾಗಲ್ಲ ನಂದಿನಿ ತುಪ್ಪವನ್ನು. ಈಗ 1ನೇ ತಾರೀಕಿಂದ 2-3 ರೂಪಾಯಿ ಹಾಲು ಜಾಸ್ತಿ ಆಗ್ತಾಯಿದೆ ನಂದಿನಿ ಹಾಲು ಲೀಟ್ರಿಗೆ. ಅದರ ಲಾಭ ರೈತರಿಗೆ ಕೊಡಬೇಕು. ಹಾಗನ್ಬಿಟ್ಟು ನಾವು ತಿರುಪ್ತಿಗೆ ಲಡ್ಡು ಕೊಡಲಿಲ್ಲ ಅಂದ್ಬಿಟ್ಟು ನಮ್ಮ ನಂದಿನಿ ತುಪ್ಪ ಉಳಿದೋಗ್ತಾ ಇಲ್ಲ, ಇಲ್ಲಿ ಲಾಸ್ ಏನಾಗ್ತಾ ಇಲ್ಲ. ಏನು ನಿಗದಿತ ಬೆಲೆ ಏನಿತ್ತು ಆ ಬೆಲೆಗೆ ಮಾರಾಟ ಆಗ್ತಾ ಇದೆ, ಅದಕ್ಕಿಂತ ಕಡಿಮೆ ಬೆಲೆಗೆ ತುಪ್ಪವನ್ನು ಕೊಡ್ತಾ ಇದ್ದೀವಿ ಮೊದಲಿಂದಲೂ ಕೂಡ. ಇನ್ನೂ ಕಡಿಮೆ ಬೆಲೆಗೆ ಕೇಳಿದಾಗ ಸಹಜವಾಗಿಯೇ ನಿರಾಕರಣೆ ಮಾಡಬೇಕಾಗುತ್ತೆ. ಇಂದಿನ BJP ಸರ್ಕಾರ ಮಾಡಿದ್ದು ಕೂಡ ಸರಿಯೇ, ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಮಾಡಿದ್ರು ಅದು ಕೂಡ ಸರಿಯೇ. ಈಗ 1 KG ತುಪ್ಪ 550 ರೂಪಾಯಿ 60 ರೂಪಾಯಿ ಇರುತ್ತೆ, 550 ರೂಪಾಯಿ 560 ರೂಪಾಯಿ ಇಲ್ಲ 600 ರೂಪಾಯಿ ಇರುತ್ತೆ 1 KG ತುಪ್ಪ. ಇಲ್ಲ ನಮಗೆ 400 ರೂಪಾಯಿ ಕೊಡಿ ಅಂದರೆ ಕೊಡೋಕ್ಕಾಗಲ್ಲ. ಓಕೆ, ಬಲ್ಕಲ್ಲಿ ತೊಗೊತಾ ಇದ್ರು ಕೊಡ್ಬೋದಾಗಿತ್ತು, ಇನ್ನೂ ಕಡಿಮೆ ರೇಟಿಗೆ ಕೊಡಿ ಅಂದಂಗೆ ಹೆಂಗೆ ಕೊಡೋಕ್ಕಾಗುತ್ತೆ? ಲಾಸಲ್ಲಿ ಕೊಡೋಕ್ಕಾಗುತ್ತಾ? ಅಂದರೆ ಕ್ವಾಲಿಟಿ ಕಡಿಮೆ ಇದ್ದು ರೇಟ್ ಕಡಿಮೆ ಮಾಡ್ಕೊಂಡು ಕೊಡಿ ಅಂದರೆ ಕೊಡ್ಬೋದು. ನಂದಿನಿ ತುಪ್ಪ ಉತ್ಕೃಷ್ಟವಾದ ಗುಣಮಟ್ಟ ಇರತಕ್ಕಂಥ ತುಪ್ಪ, ಹೇಗೆ ಕಡಿಮೆ ರೇಟ್ ಕೊಡೋಕ್ಕಾಗುತ್ತೆ ಹೇಳಿ? ಅದು BJP ಗೌರ್ಮೆಂಟ್ ಮಾಡಿರಲಿ ಅಥವಾ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿರಲಿ, ಸರಿ ನಿರ್ಧಾರ ಅದು. ರೈತರಿಗೆ ಪ್ರಯೋಜನ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ ಅಂತ KMFನ MD ಕೂಡ ಹೇಳಿದ್ದಾರೆ. KMFನ ಅಧ್ಯಕ್ಷ, ಈಗಿನ ಅಧ್ಯಕ್ಷ ಭೀಮಾ ನಾಯಕ್ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು 1 ವರ್ಷದ ಹಿಂದೆ ಆದಂತಹ ಒಪ್ಪಂದ, ಒಳ್ಳೇದಕ್ಕೋಸ್ಕರನೇ ಮಾಡಿದ್ದಾರೆ, ತಪ್ಪೇನು ಮಾಡಿಲ್ಲ. ಸೊ ಇದು BJP ಗೌರ್ಮೆಂಟಲ್ಲೇ ಆಗಿದ್ದು. ಈಗ BJP ನಾಯಕರು ಅವಾಗ ಎಲ್ಲಿಂದ ಹೋಗಿ ಎಲ್ಲೋಗಿದ್ರು? ಕಳೆದ 1 ವರ್ಷದಿಂದ ಈ ನಿರ್ಧಾರವನ್ನು ತೆಗೆದುಕೊಂಡಾಗ ಇದೇ CT ರವಿ ಆಗಿರ್ಬೋದು, ಚಕ್ರವರ್ತಿ ಸೂಲಬೆಲೆ ಆಗಿರ್ಬೋದು, ಅನಿಲ್ ಕುಮಾರ್ ಕಟೀಲು ಆಗಿರ್ಬೋದು, ವಿಜಯೇಂದ್ರ ಆಗಿರ್ಬೋದು, ಎಲ್ಲರೂ ಏನು ಟ್ವೀಟ್ ಮಾಡಿದ್ದಾರೆ ತುಂಬ ಜನ, ಹಿಂದುತ್ವಕ್ಕೆ ಮೋಸ ಮಾಡ್ತಾ ಇದೆ, ಹಿಂದೂಗಳ ಪವಿತ್ರ ದೇವರಿಗೆ ಈ ಥರ ಅನ್ಯಾಯ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ. ಜಗತ್ತಿನ ಅತ್ಯಂತ ಶ್ರೀಮಂತ ದೇವಸ್ಥಾನ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ, ಯಾಕೆ ಕಡಿಮೆ ಕ್ವಾಲಿಟಿ ತುಪ್ಪವನ್ನು ತೆಗೆದುಕೊಳ್ತಾ ಇದೆ ಅನ್ನೋದು ಕೂಡ ಪ್ರಶ್ನೆ ಆಗ್ತಾ ಇದೆ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಉತ್ಕೃಷ್ಟವಾದ, ತುಂಬ ಅತ್ಯುತ್ತಮ ಕ್ವಾಲಿಟಿ ಇರ್ತಕ್ಕಂಥ ತುಪ್ಪ ನಮ್ಮ ನಂದಿನಿ ತುಪ್ಪವನ್ನು ಯಾಕೆ ತೆಗೆದುಕೊಳ್ತಾ ಇಲ್ಲ? ಹಾಗಾದರೆ
ಒಂದು 50 ರೂಪಾಯಿ ಜಾಸ್ತಿನೇ ಆದರೂ ಪರವಾಗಿಲ್ಲಪ್ಪ, ಚೆನ್ನಾಗಿರಬೇಕು ಅಂತ ಯಾಕೆ ತಗೊಳ್ತಾ ಇಲ್ವಾ? ಹಾಗಿದ್ರೆ ಇದು ಕೂಡ ಚರ್ಚೆ ಆಗ್ತಾ ಇದೆ. ಇಲ್ಲಿ ಚರ್ಚೆ ಆಗಬೇಕಾಗಿರೋದು ನಂದಿನಿ ತುಪ್ಪ ಕೊಡ್ತಾ ಇಲ್ಲ ತಿರುಪ್ತಿಗೆ. ಇದರಿಂದ ಲಾಸ್ ಆಗ್ತಿದೆ ನಮಗೆ, ನಂದಿನಿಗೆ ಲಾಸ್ ಆಗ್ತಾ ಇದೆಯಾ, ರೈತರಿಗೆ ಲಾಸ್ ಆಗ್ತಾ ಇದೆಯಾ? ನೋ ವೇ, ರೈತರಿಗೆ ಲಾಸ್ ಆಗ್ತಾ ಇಲ್ಲ. ಯಾಕಂದರೆ ನಂದಿನಿ ತುಪ್ಪದ ಏನು ಬೇಡಿಕೆ ಏನಿದೆ, 100 ಲೀಟ್ರಿಗೆ ಬೇಡಿಕೆ ಇದ್ದರೆ 60 ಲೀಟ್ರ್ ಮಾತ್ರ ನಾವು ಪೂರೈಕೆ ಮಾಡ್ತಾ ಇದ್ದೀವಿ. ಇನ್ನೂ 40 ಲೀಟ್ರ್ ಬೇಡಿಕೆಯನ್ನು ಪೂರೈಕೆ ಮಾಡೋಕ್ಕಾಗ್ತಾ ಇಲ್ಲ, 60% ಮಾತ್ರ ನಾವು ರೀಚ್ ಆಗ್ತಾ ಇದ್ದೀವಿ, ಇನ್ನೂ 40% ರೀಚ್ ಆಗ್ತಾ ಇಲ್ಲ. ತಿರುಪ್ತಿ ತಿಮ್ಮಪ್ಪನಿಗೋ ಅಥವಾ ತಿರುಪ್ತಿಗೋ ನಾವೇನು ತುಪ್ಪವನ್ನು ಪೂರೈಕೆ ಮಾಡಲಿಲ್ಲ ಅಂದರೆ ಲಾಸ್ ಏನಾಗ್ತಿಲ್ಲ ನಮಗೆ. ನಾವಿನ್ನೂ ಆ ತುಪ್ಪವನ್ನು ಬೇರೆ ಗ್ರಾಹಕರಿಗೆ ಮಾರಾಟ ಮಾಡಿದ್ರೆ ಇನ್ನೂ ಲಾಭನೇ ಬರುತ್ತೆ. ಆದರೆ ಒಂದು ಖ್ಯಾತಿ ಇತ್ತು, ತಿರುಪ್ತಿ ತಿಮ್ಮಪ್ಪನ ಲಡ್ಡಿಗೆ ನಮ್ಮ ಒಂದು ನಂದಿನಿ ತುಪ್ಪವನ್ನು ಬಳಸ್ತಾರಪ್ಪ, ನಮ್ಮ ಬ್ರ್ಯಾಂಡು, ನಮ್ಮದು ರೀ ತುಪ್ಪ ಇದು, ತಿಂತಾ ಇದ್ರೆ ಘಮಘಮ ಅನ್ನುತ್ತೆ, ಚೆನ್ನಾಗಿರುತ್ತೆ. ನಂದಿನಿ ತುಪ್ಪದಿಂದಲೂ ಕೂಡ ತಿಮ್ಮಪ್ಪನ ಲಡ್ಡಿನ ಟೇಸ್ಟ್ ಜಾಸ್ತಿ ಆಗ್ತಾಯಿತ್ತು ಅನ್ನೋ ಒಂದು ಖುಷಿ ನಮ್ಮ ಕನ್ನಡಿಗರಿಗೆ, ನಮ್ಮ ರೈತರಿಗೆ, ಎಲ್ರಿಗೂ ಕೂಡ ಇತ್ತು. ಬಟ್ ಇನ್ಮೇಲೆ ಅದಿರೋದಿಲ್ಲ. ಅದಕ್ಕೆ TTD ಬೇಜಾರನ್ನು ಪಡ್ಕೊಳ್ಬೇಕು, ಎಷ್ಟು ಘಮಘಮ ಅಂತ ಇತ್ತು ಲಡ್ಡು ತುಪ್ಪದಿಂದ, ಆ ತುಪ್ಪ ಇಲ್ವಲ್ಲಪ್ಪ ಅಂತ ಅವರು ಬೇಜಾರು ಪಡ್ಕೊಳ್ಬೇಕು, ನಾವಲ್ಲ. ಸೊ ಇದನ್ನು ಈಗ BJP ಆಗಲಿ ಕಾಂಗ್ರೆಸ್ ಆಗಲಿ ಎರಡೂ ಕೂಡ ರಾಜಕಾರಣವನ್ನು ಮಾಡ್ತಾ ಇದೆ, ಇದು ಸರಿಯಲ್ಲ. ರೈತರಿಗೇನು ಲಾಭ ನಷ್ಟ ಅದನ್ನ ಮಾತ್ರ ಪರಿಗಣಿಸ್ಬೇಕು. BJP ನಾಯಕರು ಒಂದು ವರ್ಷದಿಂದ ಈ ನಿರ್ಧಾರ ಆಗಿದೆ ಅಂತ ಕಾಂಗ್ರೆಸ್ಗೆ ಹೇಳ್ತಾ ಇದ್ದಾರೆ, ಅದಾಗಿದ್ದರೂ ಕೂಡ BJP ಸರ್ಕಾರ ಮಾಡಿದ್ದು ಕೂಡ ಸರಿಯೇ. ಒಂದು ವೇಳೆ ಈಗಾಗಿದ್ದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಇವರು ಮಾಡಿದ್ದು ಕೂಡ ಸರಿಯೇ, ತಪ್ಪೇನಿಲ್ಲ. ರೈತರಿಗೆ ಲಾಭ ಆಗಬೇಕು ಅಷ್ಟೇ ಫೈನಲಿ. ಸೊ ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನಂದಿನಿ ತುಪ್ಪ ವಿಚಾರವಾಗಿ ಏನು ರಾಜಕೀಯ ಆಗ್ತಾಯಿದೆ, ತಿರುಪ್ತಿ ಲಡ್ಡಿಗೆ ಬಳಸ್ತಾ ಇದ್ರು ಈಗ ಬಳಸ್ತಾ ಇಲ್ಲ ಅಂತ, ಕಡಿಮೆ ರೇಟ್ಗೆ ಯಾಕೆ ಕೊಡ್ಬೇಕು ಹೇಳಿ? ಅವ್ರು ಕಡಿಮೆ ರೇಟಿಗೆ ಕೇಳಿದ್ರು ಕೊಡಬೇಕಾಗಿತ್ತ, ನಾವು ರೈತರಿಗೆ ಲಾಸ್ ಆಗ್ತಿರ್ಲಿಲ್ವಾ? ಏನು ಹೇಳ್ತೀರಾ ಕಮೆಂಟ್ ಮಾಡಿ ತಿಳಿಸಿ.